ಮತ್ತು ಜಿ ಎಸ್ ರುದ್ರಪ್ಪನವರು ಏನು ಬರೀತಾರತ್ತಂದರೆ, ಸಾಧನಕೇರಿಯ ಶ್ರೀಮಾತಾದಲ್ಲಿ ದ ರಾ ಬೇಂದ್ರೆಯವರು ಈಗ ಇಲ್ಲ, ಈಗ ಅವರು ಸಾವಿರದ ಮನೆಗಳಲ್ಲಿ ಮನೆ ಮಾಡಿಕೊಂಡಿದ್ದಾರೆ, ಆದರೂ ಧಾರವಾಡದ ಮನೆ ಅವರ ಕಾರ್ಯಕ್ಷೇತ್ರವೇ ಅಂತ ಬರೀತಾರೆ ಜಿ ಎಸ್ ರುದ್ರಪ್ಪನವರು. ಅದಕ್ಕೆ ಬೇಂದ್ರೆಯವರ ಮಗ ಅಲ್ಲ ಅವರು, ಅವರಲ್ಲೂ ಬೇಂದ್ರೆಯವರ ಗುಣಗಳು ಬಂದಿರ್ತಾವೆ, ಮಾತಿನಲ್ಲೇ ಪ್ರತ್ಯುತ್ತರ ನೀಡುವಂಥದ್ದಾಗಲಿ ಅಥವಾ ಅದಕ್ಕೆ ಹೋಲಿಕೆ ಆಗುವಂಥದ್ದು. ಅದಕ್ಕೆ ಬೇಂದ್ರೆಯವರ ಮಗ ವಾಮನ ಬೇಂದ್ರೆಯವರು ಏನಂತ ಬರೀತಾರೆ ಅಂತಂದರೆ, ಬರ್ರಿ ಬರ್ರಿ ನೀವು ಒಳಗೆ ಬರ್ರಿ, ಬೇಂದ್ರೆ ಇಲ್ಲ ಬೇಂದ್ರೆ ಇನ್ನಿಲ್ಲ ಅನಬೇಡ್ರಿ, ಬಟ್ಟಲ ಸಕ್ಕರೆಯಾಗಿ ಸಿಹಿ ಹಂಚುತ್ತಾನ ಮನಸಿದ್ರ ಕೈ ಹಾಕ್ರಿ ಅಂತ. ಭಾರತೀಯ ಜ್ಞಾನಪೀಠ ಪುರಸ್ಕೃತ ಪ್ರಶಸ್ತಿ ಅವ್ರ ನಮ್ಗೆ ಇವ್ರು ಬೇಂದ್ರೆ ಅವ್ರ ಮೊಮ್ಮಗಳು ಅಂತ ಹೇಳಿ ಟ್ವೀಟ್ ಮಾಡ್ತಿದ್ವು, ಬಟ್ ನಮಗೆ ಅದನ್ನ ಅರ್ಥನ ಆಗ್ತಿರ್ಲಿಲ್ಲ. ಓ ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನಿ ಊರಿಗೆ, ಬಾರೋ ಸಾಧನ ಕೇರಿಗೆ. ಮೇಡಮ್ ಏನು ನೋಡ್ತಾ ಇದ್ದೀರಲ್ಲ, ಇದು ಬೇಂದ್ರೆಯವರ ಮನೆ ಅದು. ಹಾಂ, ಇಲ್ಲಿ ವಾಮನ್ ಬೇಂದ್ರೆಯವರು ತಮ್ಮ ಅನಂತಧಾರೆ ಕವನ ಸಂಕಲನವನ್ನು ಬಿಡುಗಡೆ ಮಾಡೋಕ್ಕೆ, ಅದರ ಮುನ್ನುಡಿ ಬರೆಯೋಕ್ಕೆ, ಅಂದರೆ ಅದು ಬೇಂದ್ರೆಯವರ ಕಾವ್ಯಗಳ ಸಂಕಲನ ಇರ್ತದೆ, ಅದನ್ನು ಬಿಡುಗಡೆ ಮಾಡೋಕ್ಕೆ ಜಿ ಎಸ್ ರುದ್ರಪ್ಪ ಅವರಿಗೆ ಮುನ್ನುಡಿಯನ್ನು ಬರೆಯೋಕೆ ಕೊಡ್ತಾರೆ. ಆ ಮುನ್ನುಡಿಯಲ್ಲಿ ಜಿ ಎಸ್ ರುದ್ರಪ್ಪನವರು ಏನು ಬರೀತಾರೆ ಅಂತಂದರೆ, ಸಾಧನಕೇರಿಯ ಶ್ರೀಮಾತಾದಲ್ಲಿ ದ ರಾ ಬೇಂದ್ರೆಯವರು ಈಗ ಇಲ್ಲ, ಈಗ ಅವರು ಸಾವಿರದ ಮನೆಗಳಲ್ಲಿ ಮನೆ ಮಾಡಿಕೊಂಡಿದ್ದಾರೆ, ಆದರೂ ಧಾರವಾಡದ ಮನೆ ಅವರ ಕಾರ್ಯಕ್ಷೇತ್ರವೇ ಅಂತ ಬರೀತಾರೆ ಜಿ ಎಸ್ ರುದ್ರಪ್ಪನವರು. ಅದಕ್ಕೆ ಬೇಂದ್ರೆಯವರ ಮಗ ಅಲ್ಲ ಅವರು, ಅವರಲ್ಲೂ ಬೇಂದ್ರೆಯವರ ಗುಣಗಳು ಬಂದಿರ್ತಾವೆ, ಮಾತಿನಲ್ಲೇ ಪ್ರತ್ಯುತ್ತರ ನೀಡುವಂಥದ್ದಾಗಲಿ ಅಥವಾ ಅದಕ್ಕೆ ಹೋಲಿಕೆ ಆಗುವಂಥದ್ದು. ಅದಕ್ಕೆ ಬೇಂದ್ರೆಯವರ ಮಗ ವಾಮನ ಬೇಂದ್ರೆಯವರು ಏನಂತ ಬರೀತಾರೆ ಅಂತಂದರೆ, ಬರ್ರಿ ಬರ್ರಿ ನೀವು ಒಳಗೆ ಬರ್ರಿ, ಬೇಂದ್ರೆ ಇಲ್ಲ ಬೇಂದ್ರೆ ಇನ್ನಿಲ್ಲ ಅನಬೇಡ್ರಿ, ಬಟ್ಟಲ ಸಕ್ಕರೆಯಾಗಿ ಸಿಹಿ ಹಂಚುತ್ತಾನ ಮನಸಿದ್ರ ಕೈ ಹಾಕ್ರಿ ಅಂತ. ಅವ್ರ ಮನೆಯಲ್ಲಿ ಬೇಂದ್ರೆಯವರು ಇದ್ದಾಗಿಂದ ಈವರೆಗೂ ಒಂದು ಪದ್ಧತಿ ಇದೆ, ಏನಂತಂದರೆ ಮನೆಗೆ ಯಾರೂ ಬಂದರೆ ಅವರು ಬಟ್ಟಲಿನಲ್ಲಿರ್ತಕ್ಕಂಥ ಕಲ್ಲು ಸಕ್ಕರೆಯನ್ನು ಕೈಯಲ್ಲಿ ಕೊಟ್ಟು ನೀರನ್ನು ಕೊಟ್ಟು ಸತ್ಕರಿಸುವಂಥದ್ದು. ಹೀಗಾಗಿ ಬೇಂದ್ರೆಯವರು ಇಲ್ಲಿ ಅನ್ಬೇಡ್ರಿ, ಇಲ್ಲೇ ಅದಾರ ಬರ್ರಿ, ಬಟ್ಟಲಾಗ ಸಕ್ಕರೆ ಆಗ್ಯದಾರ ಅಂತೇಳಿ ನಮ್ಮನ್ನೆಲ್ಲ ಇಲ್ಲಿ ಆಹ್ವಾನ ಮಾಡ್ತಾ ಇದ್ದಾರೆ. ಹಾಂ ಬನ್ನಿ ಸರ್. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ವರಕವಿ ಬೇಂದ್ರೆಯವರ ಮನೆ. ಇದರ ಹೆಸರು ಶ್ರೀಮಾತಾ ಅಂತೇಳಿ. ಅವರು ಅರವಿಂದ ಅವರಿಂದ ತುಂಬ ಪ್ರೇರಿತರಾಗಿದ್ದರು. ಅವರ ಮಡದೇವರ ಹೆಸರು ಶ್ರೀಮಾತಾ ಅಂತೇಳಿ ತಮ್ಮ ಮನೆಗೆ ಹೆಸರನ್ನು ಇಟ್ಟಿದ್ದಾರೆ. ಓಕೆ ಬನ್ನಿ ಮೇಡಮ್. ಹೌದು, ನಿಮಗೆ ನಾನು ವಾಮನ ಬೇಂದ್ರೆಯವ್ರದ್ದು ಒಂದು ಇದನ್ನು ಹೇಳಿದ್ದೆ, ಬೇಂದ್ರೆ ಇಲ್ಲ ಅನ್ನಬೇಡ್ರಿ, ಬಟ್ಟಲ ಒಳಗಿನ ಸಕ್ಕರೆಯಾಗಿ ಅವ್ರ ಮನೆಗೆ ಹೋದರೆ ಸಾಕು. ಬೇಂದ್ರೆಯವರ ಇದ್ದ ಕಾಲದಿಂದಲೂ ಕೂಡ ಈ ಮನೆಯ ಸಂಸ್ಕೃತಿ ಸಂಪ್ರದಾಯ ಎಲ್ಲ ಹಾಗೆ ಬಂದವರಿಗೆ ಸಕ್ಕರೆಯನ್ನು ಕೊಟ್ಟು ಹೌದು. ನಮಸ್ತೆ ಮೇಡಮ್. ಇವರು ಬೇಂದ್ರೆಯವರ ಅಮ್ಮಮ್ಮಗಳು, ಪುನರ್ವಸವಮ್ಮನವರು. ಇವರು ನಂದಿನಿ ಅಂತೇಳಿ ಡಿಜಿಟಲ್ ಮೀಡಿಯಾದಿಂದ ಬಂದಿದ್ದಾರೆ. ಈ ಪದ್ಧತಿ ಬೇಂದ್ರೆಯವ್ರ ಕಾಲದಿಂದ, ನಂತರ ವಾಮನ ಬೇಂದ್ರೆಯವ್ರ ಕಾಲದಿಂದ ಇದು ನಡೆದುಕೊಂಡು ಬಂದಿದೆ. ಯಾರೇ ಮನೆಗೆ ಬರಲಿ, ಎಂಥವ್ರ ಬರಲಿ, ಸಕ್ಕರೆಯನ್ನು ಕೊಟ್ಟು ನೀರನ್ನು ಕೊಟ್ಟು ಸ್ವಾಗತ ಮಾಡುವುದು ಇವರ ಒಂದು ಪದ್ಧತಿ. ಇವರು ನಮ್ಮ ಕಜಿನ್. ಓಕೆ, ಯಾವಾಗಲೂ ಬರ್ತಾ ಇರ್ತಾರೆ ಮೇಡಮ್. ನಮಗೆ ಬೇಂದ್ರೆಯವರ ಸಂಪೂರ್ಣ ಮನೆನ ಒಂದು ಟೂರ್ ಮಾಡಬೇಕು ಅಂತ. ಅವ್ರ ನೆನಪುಗಳಲ್ಲಿ ತುಂಬ ಇದೆ, ಕೆಲವೊಂದು ವಸ್ತುಗಳಿದೆ, ಪರಿಚಯ ಮಾಡಿಕೊಡಿ. ಇವ ಇಲ್ಲೇ ಅವ್ರು ಬಂದಿರೋದು ಪದ್ಮಶ್ರೀ ಪ್ರಶಸ್ತಿ. ಹ್ಞೂ, ಬೇಂದ್ರೆಯವರಿಗೆ ಬಂದಿರೋದು. ಇದು ಅವ್ರದ್ದು ಚೈತನ್ಯ ಪೂಜೆ ಅಂತಿದ್ದಿತ್ತು ಪುಸ್ತಕನು, ಬ್ರೇಲ್ ಲಿಪಿ ಒಳಗೆ ಯಾರಿಗೆ ಅಂಧ ಮಕ್ಕಳಿಗೆ ಅಂಥೇಳಿ ಅದನ್ನು ಪ್ರಿಂಟ್ ಮಾಡಿರೋದು. ಆಮೇಲೆ ಇದು ಎಲ್ಲ ಅವರು ಉಪಯೋಗ ಮಾಡಿದ್ದ ವಸ್ತುಗಳು, ವಾಚು, ಚಶ್ಮಾ, ಸಂಧ್ಯಾ ವಂದನೆ ಮಾಡ್ತಾಯಿದ್ರು ಅದಕ್ಕೆ ಅದು ಸಂಧ್ಯಾ ವಂದನದ. ಆಮೇಲೆ ರುದ್ರಾಕ್ಷಿ ದಿನನಿತ್ಯ ಮಾಡೋ ರುದ್ರಾಕ್ಷಿ, ಟಾರ್ಚು, ಪೆನ್ನಲ್ಲಿ ಮೇಡಮ್ ಪೆನ್ ಬರೆಯೋದು ಪೆನ್ನು ಅವ್ರದ್ದೇ. ಓಕೆ,
ಅನೇಕ ಕವನ ಸಂಕಲನಗಳ ಬರೆದಂತ ಪೆನ್ ಜ್ಞಾನಪೀಠ ಪ್ರಶಸ್ತಿ ಇಲ್ಲಿ ಇದೆ ಇಲ್ಲಿ ಇದೆ ಇದು ಜ್ಞಾನಪೀಠ ಪ್ರಶಸ್ತಿ ಇದನ್ನು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಲ್ಲಿ ಇವೆಲ್ಲ ಫಂಕ್ಷನ್ಗೆ ಹೋದಲ್ಲೇ ಕೊಟ್ಟಿರೋದು ಒಂದೊಂದು ವಸ್ತು ಇದನ್ನು ಜ್ಞಾನಪೀಠ ಪ್ರಶಸ್ತಿನ ನಾನು ಲೈವ್ ಆಗಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಭಾರತೀಯ ಜ್ಞಾನಪೀಠ ಪುರಸ್ಕೃತ ಪ್ರಶಸ್ತಿ ಅಲ್ಲಿ ಇದು ಮೂರು ಸಾಹಿತ್ಯ ಸಮ್ಮೇಳನದೊಳಗೆ ಅವರು ಅಧ್ಯಕ್ಷ ಆಗಿದ್ರು ಮೂರು ತರಗೆ ಮೂರು ಇದನ್ನು ಮೊಮೆಂಟಸ್ ಕೊಟ್ಟಿದ್ರು ಮೊಮೆಂಟಸ್ ಅಲ್ಲಿ ಇಟ್ಟಿದ್ದೀರಾ ಓಕೆ ಆಮೇಲೆ ಇಲ್ಲಿ ಆಯ್ತಾನೆ ಅವ್ರದ್ದೆಲ್ಲ ಬಂದು ಉಪಯೋಗ ಮಾಡಿದ್ದು ಆಮೇಲೆ ಅವ್ರು ರೇಡಿಯೋ ಸ್ಟೇಷನ್ ಒಳಗೆ ಕೆಲಸ ಮಾಡ್ತಿದ್ರ ಅದು ಅವ್ರದ್ದು ನೆನಪು ಅಂತ ಹೇಳಿ ಅದು ರೇಡಿಯೋ ಸ್ಟೇಷನ್ ಅದ ಇದನ್ನು ಕೊಟ್ಟಿರೋದು ಅವರು ಓಕೆ ಇದೆಲ್ಲ ಅವರಿಗೆ ಹಲವಾರು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಕೊಟ್ಟಂತ ವಸ್ತುಗಳು ಇವೆಲ್ಲ ಪೆಟ್ಟಿಗೆ ತರ ಇದೆಯಲ್ಲ ಹೌದು ಅದನ್ನೇ ಅದು ಗಂಧದ ಪೆಟ್ಟಿಗೆ ಗಂಧದ್ದು ಗಂಧದ್ದು ಅದನ್ನೇ ಈಗ ಓಪನ್ ಮಾಡಿದ್ರು ಅಂತಂದ್ರೆ ಅದನ್ನು ಸ್ಮೆಲ್ ಬಂದ್ಬಿಡ್ತದೆ ಗಂಧದ್ದು ಅದನ್ನೇ ಅವಾಗ ಅದನ್ನು ಇದಲ್ಲ ದೊಡ್ಡ ಹಾಗಾಗಿ ಅದನ್ನ ಪೆಟ್ಟಿಗೆ ಕೊಡದೇ ದೊಡ್ಡದು ಕಾರ್ಯಕ್ರಮಗಳಲ್ಲಿ ಅದೇ ಅದಕ್ಕೆ ಅದನ್ನ ಸುಮಾರು ಪೆಟ್ಟಿಗೆಗಳು ಇದೆಲ್ಲ ಗಂಧದ್ದೆ ಎಲ್ಲ ಗಂಧದ್ದೆ ಎಲ್ಲ ಬೇರೆ ಬೇರೆದ ಅವರು ಕೊಟ್ಟಿರೋದು ಕೆಲವೊಂದರೊಳಗೆ ಹೆಸರು ಇದ್ದವ ಅವರು ಕೊಟ್ಟಿರೋದು ಏನದು ಸದ್ಯ ಲಾಕ್ ಮಾಡಿಬಿಟ್ಟಿದ್ದೀರಾ ಲಾಕ್ ಮಾಡಿಬಿಟ್ಟಿದ್ದೀವಿ ಸುರಕ್ಷತೆ ವತಿಯಿಂದ ಲಾಕ್ ಮಾಡಿದ್ದೀರಾ ಹೌದು ಹೌದು ಇಲ್ಲಿ ಏನೋ ಮೊಮೆಂಟಸ್ ಇದೆ ಮತ್ತೆ ಬೇಂದ್ರೆ ಹೆಸರು ಪುತ್ತಳಿ ಇದೆ ಹೌದು ಅಂದಾಜು ಬೇಂದ್ರೆ ಅವರು ಎಷ್ಟು ಕಾರ್ಯಕ್ರಮಗಳಿಗೆ ಭಾಗವಹಿಸಿದ್ರು ಅನ್ನೋದು ಹೇಳಕ್ಕೆ ಲೆಕ್ಕನೇ ಇಲ್ಲ ಅಜ್ಜಿ ಬಾತಿಲ್ಲ ಅಷ್ಟು ಕಾರ್ಯಕ್ರಮಗಳಿಗೆ ಭೇಟಿ ಕೊಟ್ಟಿದ್ರು ನಿಮ್ಮ ಚೈಲ್ಡ್ಹುಡ್ ಡೇಸ್ ಹೇಗಿತ್ತು ಅಜ್ಜನ ಜೊತೆ ಕಳೆದ ದಿನಗಳು ಎಲ್ಲರದು ಅಜ್ಜ ಅಜ್ಜ ಅಜ್ಜಿ ರೀತಿ ಕತೆ ಹೇಳೋದು ಆಟ ಆಡೋದು ಅದೇ ರೀತಿ ನಮ್ಮ ಜೋಡಿನೂ ನಮ್ಮ ಅಜ್ಜ ಎಲ್ಲ ಅಜ್ಜ ಅಜ್ಜಿರು ಕತೆ ಹೇಳೋದು ಮತ್ತೆ ಆಟ ಆಡೋದೆಲ್ಲ ಯಾರದೋ ಹೇಳಿದ ಕೇಳಿಸ್ಕೊಂಡು ಹೇಳೋರು ಸ್ವತಃ ಇವರೇ ಸಾಹಿತ್ಯ ಆಗಿರೋದ್ರಿಂದ ಸ್ವತಃ ಕತೆ ತಯಾರು ನಿರ್ಮಾಣ ಮಾಡಿ ಹೇಳೋರು ಅದೇ ಮೊಮ್ಮಕ್ಕಳೆಲ್ಲ ಸೇರಿ ಒಟ್ಟಿಗೆ ಇದೇ ಮನೇಲಿ ಇರ್ತಾ ಇದ್ರು ಅಂದ್ರೆ ಇದಕ್ಕಷ್ಟು ಹಾಲಿಡೇಸಿಗೆ ಎಷ್ಟು ಬರ್ತಿದ್ವಿ ಎಲ್ಲರೂ ಸೇರಿ ಇವಾಗ ಈಗ ಎಲ್ಲರಿಗೂ ಅವ್ರವ್ರ ಟೈಮ್ ಪ್ರಕಾರ ಇದನ್ನು ಸಿಕ್ಕದಾಗ ಬಂದು ಹೋಗ್ತಾರೆ ನಾ ಮಾತ್ರ ಫುಲ್ ಟೈಮ್ ಇಲ್ಲೇ ಇರ್ತೇನೆ ನಾನು ಬಿ ಎ ಸ್ಟ್ಯಾಟಿಸ್ಟಿಕ್ಸ್ ಆಗಿರೋದು ಆಮೇಲೆ ಇಲ್ಲೇ ಪ್ರೈವೇಟ್ ಕಂಪ್ನಿ ಒಳಗೆ ಜಾಬ್ ಮಾಡಿದ್ದೆ ಆಮೇಲೆ ವಾಮನ್ ಬೇಂದ್ರೆ ಅವರಿಗೆ ಹುಷಾರಿಲ್ಲದಾಗಿಂದ ಬಿಟ್ಟು ಮನೆಯೊಳಗೆ ಅದನ್ನೀಗ ಬೇಂದ್ರೆ ಅವರ ನಾವು ಸಾಹಿತಿಯಾಗಿ ಕವಿಯಾಗಿ ನೋಡಿದ್ದೀವಿ ಮನೇಲಿ ಅವ್ರು ಯಾವ ರೀತಿ ಇರ್ತಾ ಇದ್ರು ಅದೇ ಸ್ಪೆಷಲ್ ಏನು ಇರ್ತಾ ಇರಲಿಲ್ಲ ಅವರು ಜನರಲ್ ಇದನ್ನ ವ್ಯಕ್ತಿ ಮತ್ತು ನಿಮ್ಮ ಅಜ್ಜಿ ಬೇಂದ್ರೆ ಅವರ ಮಿಸ್ಸಸ್ ಅವ್ರು ನಾವು ನೋಡೇ ಇಲ್ಲ ನಾವು ಹುಟ್ಟೋಕ್ಕಿಂತ ಮೊದಲೇ ಒಂದು ವರ್ಷ ಒಳಗನ ಅವ್ರು ತಿಳ್ಕೊಂಡಿದ್ವಿ ಒಂದು ವರ್ಷದ ಮೇಲೆ ಓಕೆ ಅಜ್ಜಿನ ನಾವು ನೋಡಿಲ್ಲ ಓಕೆ ಇವಾಗ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರೆಲ್ಲ ಇದ್ದಾರೆ ಮೇಡಮ್ ಬೇಂದ್ರೆ ಅವರ ಮಕ್ಕಳು ಬೇಂದ್ರೆ ಅವ್ರ ಮಗಳು ಮಾತ್ರ ಇದ್ದಾಳೆ ಇವಾಗ ಆಕೆ ಮಹಾರಾಷ್ಟ್ರ ಒಳಗೆ ಇರ್ತಾಳೆ ಅವ್ರ ಮಗಳ ನಂತರ ಮತ್ತೆ ಎಲ್ಲ ಮೊಮ್ಮಕ್ಕಳು 7 ಜನ ಮೊಮ್ಮಕ್ಕಳು ಅದೇವಿ 7 ಜನ ಮೊಮ್ಮಕ್ಕಳು ಮುಂದುವರಿಸ್ಕೊಂಡು ಹೊಂಟೇವಿ ಓಕೆ ಈ ಮನೇನ ಯಾವಾಗ ಕಟ್ಟಿದ್ದು ಯಾವಾಗ ನಿರ್ಮಾಣ ಮಾಡಿದ್ದು ಆ ಮನೆ ಯಾವಾಗ ಕಟ್ಟಿರೋದು ಅನ್ನೋದು ನಮಗೆ ಗೊತ್ತಿಲ್ಲ ಬಟ್ 1929ಗೆ ಅವ್ರ ಬೇಂದ್ರೆ ಅವ್ರದ್ದು ಚಿಕ್ಕಪ್ಪ ಅವರು ಅವರಿಗೆ ಡೊನೇಟ್ ಮಾಡಿದ್ರು ಈ ಮನೆಯನ್ನು ಡೊನೇಟ್ ಮಾಡಿದ್ದು ಓಕೆ ಅಂದ್ರೆ ಚಿಕ್ಕಪ್ಪ ಅವ್ರಿಗೆ ಮಕ್ಕಳೇ ಇರಲಿಲ್ಲ ಹಂಗಾಗಿ ಈ ಮನೆಯನ್ನು ಅವ್ರ ಮಗ ಇವರಿಗೆ ಡೊನೇಟ್ ಮಾಡಿದ್ರು ಬೇಂದ್ರೆ ಅಜ್ಜನ ದಿನಗಳು ಬಾಲ್ಯದ ದಿನಗಳು ಹೇಗಿತ್ತು ಮೇಡಮ್ ನೀವು ಓದಿದ್ದಾಗಿರೋ ಸರಿ ಬೇಂದ್ರೆ ತಾತ ಹೇಳಿದಾದ್ರೂ ಸರಿ ಯಾಕೆಂತ ಹೇಳಿದ್ರೆ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಮತ್ತೆ ಬೇಂದ್ರೆಯವರ ನೆನಪುಗಳನ್ನ ಮತ್ತೊಮ್ಮೆ ನಮ್ಮ ವೀಕ್ಷಕರಿಗೆ ಮರುಕಳಿಸ್ಬೇಕು ಅಂತ ಸಣ್ಣ ಪ್ರಯತ್ನ ಮಾಡ್ತಾ ಇದ್ವಿ ಅದು ಅವ್ರ ಚೈಲ್ಡ್ಹುಡ್ ಒಳಗೆ ಅಂತಂದ್ರೆ ನಮಗಂತೂ ಇದನ್ನು ಇದೇ ಇಲ್ಲ ಅವರಿಗೆ ಭಾಳ ಇದರಿಂದ ಅವ್ರ ಅಜ್ಜಿ ಜೋಪಾನ ಮಾಡಿದ್ರು ಅನ್ನೋದು ಗೊತ್ತು ನಮಗೆ ಯಾವ ರೀತಿ ಜೋಪಾನ ಮಾಡಿದ್ರು ಅಂದರೆ ಅಂದ್ರೆ ಅವರು ತಂದೆ ತಾಯಿ ಲಗುನ ತೀರ್ಕೊಂಡಿದ್ರು ತಂದೆ ಲಘು ತೀರ್ಕೊಂಡಿದ್ರು ಗಂಡು ಮಾಳ ಆಗಿತ್ತು ಅವರಿಗೆ ಹಾಗಾಗಿ ಅದರಿಂದ ಅವ್ರು ತೀರ್ಕೊಂಡಿದ್ರು ಅದಕ್ಕೆ ಅವ್ರ ತಾಯಿ ಮತ್ತು ಅಜ್ಜಿನ ಅವರು ಜೋಪಾನ ಮಾಡಿದ್ರು ಅದಕ್ಕೆ ಅವರು ಒಂದು ಖಾನಾವಳಿ ನಡೆಸ್ಕೊಂಡು ಬಟ್ ಅದರೊಳಗೂ ಪ್ರತಿಯೊಬ್ಬರಿಗೆ ಬರಲಿಕ್ಕೆ ಅವಕಾಶ ಇರಲಿಲ್ಲ ಕೆಲವೊಬ್ಬರು ಸಿಲೆಕ್ಟೆಡ್ ಯಾರ ನಿಜವಾಗಿ ಕೆಲಸ ಮಾಡ್ತಾರ ಅವರಿಗೆಷ್ಟು ಅವ್ರು ಊಟಕ್ಕೆ ಹಾಕ್ತಿದ್ರು ಅಲ್ಲಿ ಉಚಿತವಾಗಿ ಇಲ್ಲ ಅದು ಅವ್ರು ಏನು ಕೊಡ್ತಾರೆ ಅದನ್ನು ಇಟ್ಕೊಳ್ಳೋದು ಅದ್ರ ಮೇಲೆ ನಡೆಸ್ಕೊಂಡು ಹೋಗೋದು ಬಟ್ ಇಂಥದ್ದಂಥೇಳಿ ಇದನ್ನು ಇದ್ದಿದ್ದಿಲ್ಲ ಖಾನಾವಳಿ ಅಂಗಡಿ ಇಟ್ಟಿದ್ರು ಹಾಂ ಬಟ್ ಅದಕ್ಕೆ ಸ್ಪೆಸಿಫಿಕ್ ಇಷ್ಟು ರೊಕ್ಕ ಅಂಥೇಳಿ ಇದ್ದಿದ್ದಿಲ್ಲ ಅವ್ರು ಊಟ ಮಾಡಿದ್ಮೇಲೆ ಅವ್ರು ಏನಲ್ಲೇ ಇಡ್ತಾರೆ ಅದ್ರ ಮೇಲಿಂದ ಮುಂದಿನ ಜೀವನ ನಡೆಸ್ಕೊಂಡು ಹೋಗೋದು ಬೇಂದ್ರೆಯವರ ತಾಯಿ ಮತ್ತು ಅಜ್ಜಿ ಇಬ್ರು ಸೇರಿ ಬೇಂದ್ರೆಯವರ ಅಣ್ಣ ತಂದಿರ ಎಷ್ಟು ಜನ ಬೇಂದ್ರೆಯವರ ಮಕ್ಕಳು ಬೇಂದ್ರೆ ಅವರಿಗೆ ಒಬ್ಬ ಇಬ್ಬರು ಅಣ್ಣ ತಮ್ಮಂದಿರು
ಅದರೊಳಗಿಂದ ಒಬ್ಬರು ಲಗುನ ತೀರ್ಕೊಂಡಿದ್ರು ಮತ್ತೊಬ್ಬರು ಸುಮಾರು ವರ್ಷ ಇದ್ರು ಪುಣಾದೊಳಗಿದ್ರು ಅವರು ಅವರದು ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಅದಾರ ಅವಾಗ ಓಕೆ ಅವಾಗ ಅವಾಗ ಭೇಟಿ ಆಗ್ತಾ ಇರ್ತಾರೆ ಭೇಟಿ ಆಗ್ತಾ ಇರ್ತಾರೆ ಬೇಂದ್ರೆ ಅವರ ವಿದ್ಯಾಭ್ಯಾಸ ಎಲ್ಲ ಹೇಗೆ ನಡೆಯಿತು ಎಲ್ಲೇ ಓದಿದ್ರು ಅವರು ಬೇಂದ್ರೆ ಧಾರವಾಡದಲ್ಲಿನೇ ಹುಟ್ಟಿರೋದು ಹಾಗಾಗಿ ಧಾರವಾಡದಲ್ಲಿನೇ ಅವರು ಅಭ್ಯಾಸ ವಿದ್ಯಾಭ್ಯಾಸ ಮಾಡಿದ್ದು ವಿದ್ಯಾರಣ್ಯ ಹೈಸ್ಕೂಲ್ ಅಂತ ಹೇಳಿ ಕಲ್ತಿದ್ರು ಅವರು ಓಕೆ ಅದಾದ ನಂತರ ಅವರಿಗೆ ಸಾಹಿತ್ಯದ ಕಡೆ ಒಲವು ಮೂಡಿದ ಹೇಗೆ ಸಾಹಿತ್ಯ ಕಡೆ ಒಲವು ಅವರಿಗೆ 8 ವರ್ಷದ ಇದ್ದಾಗಿಂದನೂ ಇತ್ತು ಅವಾಗಿಂದನೇ ಅವರಿಗೆ ಅದನ್ನು ಕೇಳಿಸ್ತಿತ್ತು ಕವನ ಕೇಳಿಸ್ತಿತ್ತು ಅದು ಹೆಂಗ್ ಕೇಳಿಸೋದು ಅದರ ಪ್ರಕಾರ ಅವರು ಬರಿತಾ ಹೋಗ್ತಿದ್ರು ಓಕೆ ಮೊದಲು ಬರೆದಿದ್ದಂತ ಕವನ ನಿಮಗೆ ನೆನಪಿರೋ ಹಾಗೆ ಗೊತ್ತಿಲ್ಲ ಓಕೆ ನಿಮ್ಮ ಅಜ್ಜನ ಪ್ರೀತಿಯ ಪುಸ್ತಕಗಳಲ್ಲಿ ನಿಮಗೆ ಇಷ್ಟ ಆಗಿದ್ದೆ ಯಾವುದು ಎಲ್ಲನೂ ಇಷ್ಟನೇ ಅದು ಹೇಳೋದು ಭಾಳ ಕಷ್ಟ ಅದು ಮನೇನ ನೋಡ್ಬೋದಾ ಬೇಂದ್ರೆ ಅವರು ಎಲ್ಲಿ ಕುರ್ತಾ ಇದ್ರು ಜಾಸ್ತಿ ಆದ್ರೆ ಅವ್ರ ಜಾಗ ಇದನ್ನಿಲ್ಲ ಸ್ಪೆಸಿಫಿಕ್ ಇಲ್ಲೇ ಇಲ್ಲ ಎಲ್ಲ ಕಡೆ ಅಡ್ಡಾಡೋದೆ ಎಲ್ಲ ಮನೆಗೆ ಬಂದಾಗ ಇಲ್ಲೇ ಕೊಡೋದು ಅದನ್ನ ಅವರು ಡೈಲಿ ಉಪಯೋಗ ಮಾಡ್ತಾ ಇರೋದು ಡ್ರೆಸ್ ಇದನ್ನ ಅವರಿಗೆ ಡಾಕ್ಟರೇಟ್ ಸಿಕ್ಕದಾಗ ಕೊಟ್ಟಿರೋದು ಆಮೇಲೆ ಇಲ್ಲೇ ಅವ್ರದ್ದು ಒಂದು ಸತ್ಯ ಸಾಯಿಬಾಬಾ ಅವ್ರು ಕೊಟ್ಟಿದ್ದ ಛತ್ರಿನ ಇಲ್ಲೇ ಇಟ್ಟಿದ್ದೇವೆ ಅದನ್ನು ಓಪನ್ ಮಾಡಿದ್ದ ಹಿಂಗಿದೆ ಇದು ಓಕೆ ಅಲ್ಲಿ ಅವರು ಸ್ಲೀಪರ್ಸ್ ಅದನ್ನು PhD ಇದನ್ನು ಕೊಡ್ತಾರಲ್ಲ ಸರ್ಟಿಫಿಕೇಟ್ ಅದು ಅದರಲ್ಲಿ ಹಾಕಿ ಕೊಟ್ಟಿರೋದು ಅವಾಗ ಆ ರೀತಿ ಕೊಡ್ತಾರೆ ಅವಾಗ ಆ ರೀತಿ ಕೊಡ್ತಿದ್ರು 1966 ಹಾಂ ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಕೊಟ್ಟಿದ್ದಾಗ ಆ ರೀತಿಯಾಗಿ ರೋಲ್ ಮಾಡಿ ಕೊಡ್ತಾ ಇದ್ರು ಈ ಫೋಟೋಸ್ ಎಲ್ಲ ನೋಡಿದ್ರೆ ಅಂದ್ರೆ ಫೋಟೋಸ್ ಜೊತೆಗೆ ಅಲ್ಲಿ ಮೇಲೆ ಒಂದು ಫೋಟೋಸ್ ತರ ಹಾಕಿ ಅಲಂಕಾರ ಮಾಡಿಟ್ಟಿದ್ರಲ್ಲ ರಿಯಲ್ ಆಗಿ ಬೇಂದ್ರೆ ಅವ್ರನ್ನೇ ನೋಡ್ದಂಗೆ ಕಾಣಿಸ್ತಾ ಇದೆ ಅದೇ ಇರೋದು ಥೀಮ್ ಅವ್ರನ್ನೇ ಕಂಡಿಲ್ಲ ಎಲ್ಲರಿಗೂ ಇದನ್ನಾಗ್ಲಿ ಅಂತ ಹೇಳಿ ಈ ಮನೆಗೆ ವಸ್ತುಗಳೆಲ್ಲ ಈ ರೀತಿ ಎಲ್ಲ ಮಾಡಿದ್ದೆ ಯಾವಾಗ ಮೇಡಮ್ ಯಾವಾಗಲಿಂದ 2003 ಸಾರಿ 1998 ಅವಾಗ ಮಾಡಿರೋದು ಅಂದರೆ ಎಲ್ಲರಿಗೂ ಬಂದು ಬಂದು ಮನೆ ನೋಡಬೇಕು ಮನೆ ನೋಡಬೇಕು ಅಂಥೇಳಿ ಆಸೆ ಪಡ್ತಾಯಿದ್ರು ಅದಕ್ಕೆ ಮನೆ ನೋಡೋದಂದ್ರೆ 4 ಗಾಡಿ ತೋರಿಸೋದ್ರೊಳಗೆ ಅರ್ಥ ಇಲ್ಲ ಅಂಥೇಳಿ ಕಲ್ಪನೆ ಬಂದು ಅದನ್ನೆಲ್ಲ ಅವ್ರು ಮಾಡಿದ್ದು ಉಪಯೋಗ ಮಾಡಿದ್ದು ವಸ್ತು ಅದು ಎಲ್ಲ ಅವ್ರ ಡ್ರೆಸ್ಸು ಎಲ್ಲ ಇಲ್ಲಿ ಮ್ಯೂಸಿಯಂ ಥರ ಸ್ಮಾಲ್ ಮ್ಯೂಸಿಯಂ ಥರ ಮಾಡಿ ಇದನ್ನು ಮಾಡಿದ್ರು ನೆನಪುಗಳೇ ಇದು ಉಡುಪುಗಳಾಗಿರ್ಬೋದು ಗೋಡೆ ಮೇಲಾಗಿರೋಂಥ ಫೋಟೋಸ್ ಆಗಿರ್ಬೋದು ಪ್ರತಿಯೊಂದು ಹೇಳ್ತಾ ಇದೆ ಬೇಂದ್ರೆ ಅಜ್ಜನ ನೆನಪುಗಳನ್ನ ಫಸ್ಟ್ ಪ್ಲಾನ್ ಮಾಡಿದ್ದಾರೆ ನಿಮ್ಮ ಮನೇಲಿ ಯಾರು ಪ್ಲಾನ್ ಮಾಡಿದ್ದು ಮ್ಯೂಸಿಯಂ ಮಾಡಬೇಕು ಅಂತ ವಾಮನ್ ಬೇಂದ್ರೆ ಅವರು ಪಾಂಡುರಂಗ ಬೇಂದ್ರೆ ಅವರು ಅವ್ರ ಮಕ್ಕಳನ್ನೇ ಪ್ಲಾನ್ ಮಾಡಿರೋದು ಓಕೆ ಹಾಗಾಗಿ ಇದನ್ನೆಲ್ಲ ಎಕ್ಸ್ಟ್ರಾಸ್ ಮಾಡಿಸ್ಬೇಕಾಗುತ್ತೆ ಹೌದು ಇದು ಕಬೋರ್ಡ್ ಇರ್ಬೋದು ಮೇಲ್ಗಡೆ ಒಂದು ಇಟ್ಟಿದ್ರಲ್ಲ ಅದೆಲ್ಲ ಇರ್ಬೋದು ಸುತ್ತ ಒಂದು ಅದೆಲ್ಲ ಮಾಡ್ತಾ ಇರ್ಬೋದು ಅದು ಕಪಾಟ್ ಮಾತ್ರ ಶಂಭಾಜೋಶಿ ಅಲ್ಲ ಸಾರಿ ಅಲ್ಲ ಶಂಭಾಜೋಶಿ ಅಂದ್ರೆ ಇಲ್ಲಿದ್ದವರು ಅವರು ಜೋಶಿ ಅವ್ರು ಯಾವ ಜೋಶಿ ಅವ್ರು ಇದನ್ನ ಕೊಟ್ಟಿರೋದು ಅದನ್ನ ಹಳೆ ಕರ್ನಾಟಕದ ಮ್ಯಾಪ್ ಅದು ಹೌದು ಅದು ಹಳೆ ಕರ್ನಾಟಕ ಮ್ಯಾಪು ಹೌದು ಅದಕ್ಕೆ ಆ ಅದರ ಸಮೇತ ಅದರೊಳಗೆ ಎಲ್ಲ ಬುಕ್ಸ್ ಇಟ್ಟು ಕೊಟ್ಟಿರೋದು ಅವರು ನಂಗೆ ಅವ್ರ ಹೆಸರು ಯಾಕೆ ನೆನಪಾಗ್ತಾ ಇಲ್ಲ ಜೋ ಹಳೆ ಕರ್ನಾಟಕದ ಮ್ಯಾಪ್ ಹಾ ಹಳೆ ಕರ್ನಾಟಕದ ಮ್ಯಾಪ್ ಇವಾಗ ನಾವು ವಿಕಿಪೀಡಿಯಾದಲ್ಲಿ ನೋಡ್ಬೇಕಾಗ್ತದೆ ಈಗ ಇಲ್ಲೇ ರಿಯಲ್ ಆಗಿ ನೋಡ್ತೀರಿ ಮೇಡಮ್ ಅದ್ರ ಜೊತೆಗೆ ಇಲ್ಲಿ ಗೋಡೆಗೇನೆ ಒಂದು ಹೌದು ಅವು ಅದರ ವಿಶೇಷ ಅಂದ್ರೆ ಅದನ್ನು ಪತ್ತಾರನ್ ಅವರು ಅವ್ರು ಇಲ್ಲೇ ಕರ್ನಾಟಕ ಯೂನಿವರ್ಸಿಟಿಗೆ ಬಂದು ಭೇಟಿ ಹಾಕಿ ಕೊಟ್ಟಿದ್ರು ಅವಾಗ ಇಲ್ಲಿ ಅಲ್ಲಿದ್ದವರು ನಮಗೆ ಈ ಒಂದು ಮೂರ್ತಿ ಮಾಡಿಕೊಡ್ರಿ ಅಂಥೇಳಿ ಅವರಿಗೆ ಇದನ್ನು ಕೊಟ್ಟರು ಕೊಟ್ಟಾಗ ಅವರು ಆಯಿತು ಅಂಥೇಳಿ ತಮ್ಮ ಊರಿಗೆ ಹೋಗಿ ಎಲ್ಲ ಮೂರ್ತಿ ಎಲ್ಲ ರೆಡಿ ಮಾಡಿ ಇದು ಸರಸ್ವತಿ ಇದು ಲಕ್ಷ್ಮೀ ಕೇಶವ ಅಲ್ಲೇ ಒಂದು ಸರಸ್ವತಿ ಇವೆಲ್ಲ ಮಾಡ್ಕೊಂಡು ಬಂದು ವಾಪಸ್ ಬಂದರು ಧಾರವಾಡಕ್ಕೆ ಆವಾಗ ಆ ಯೂನಿವರ್ಸಿಟಿಯವರು ರಿಟೈರ್ಡ್ ಆಗಿಬಿಟ್ಟಿದ್ರು ಟ್ರಾನ್ಸ್ಫರ್ ಆಗಿಬಿಟ್ಟಿದ್ರು ಯಾಕೆ ಅವ್ರ ಜಾಗಕ್ಕೆ ಮತ್ತೊಬ್ಬರು ಬಂದವರು ನಮಗೆ ಇದನ್ನು ಏನು ಬೇಕಾಗಿಲ್ಲಪ್ಪ ಅಂತಂದ್ರು ಯಾಕೆ ತುಂಬ ಬೇಜಾರು ಮಾಡಿಕೊಂಡು ಇಲ್ಲೇ ಬೇಂದ್ರೆ ಅವ್ರ ಮನೆಗೆ ಬಂದು ನಾನು ಹಿಂಗಾಗಿದೆ ಸರ
ಈಗ ನಾನು ಇದನ್ನು ನಿಮ್ಮ ಮನೆಯೊಳಗೆ ಇಟ್ಟು ಕೊಟ್ಟುಬಿಟ್ರೆ ನಿಮಗೇನೋ ತೊಂದರೆ ಅದೋ ಅಂತ ಕೇಳಿದ್ರೆ ಇಲ್ಲಪ್ಪ ನೀ ಇಟ್ಟು ಹೋಗ್ತಿ ಅಂದ್ರೆ ನಮ್ಮ ಖುಷಿ ಅದೋ ಅಂತ ಹೇಳಿ ಅವ್ರು ಇಟ್ಟು ಹೋಗಿದ್ದ ಅದನ್ನು ಪರ್ಮನೆಂಟ್ ಆಗಿ ಅದನ್ನು ಗಾಡಿ ಒಳಗೆ ಫಿಕ್ಸ್ ಮಾಡಿದ್ರು ಅದಕ್ಕೆ ತುಂಬ ವಿಭಿನ್ನವಾಗಿ ಮತ್ತು ವಿಶೇಷವಾಗಿದೆ ಗೋಡೆ ಒಳಗಡೆ ಎಲ್ಲ ಹೌದು ಸ್ಟಾರ್ಟಿಂಗ್ ಮಾಡಿಸಿದ್ರೇನ ಅಂತ ಬರುತ್ತೆ ಇವಾಗ ಈ ಫೋಟೋಸ್ ನೋಡಿ ಈ ಫೋಟೋಸ್ ಬೇಂದ್ರೆ ಅವರದ್ದು ಸಂಶೋಧನಾ ಕೇಂದ್ರ ಬೇಂದ್ರೆ ಅವರ ಬೇಂದ್ರೆ ಕಂಡ ಬೆನಕ ಆಮೇಲೆ ಬೇಂದ್ರೆ ಕುಟೀರ ಅವೆಲ್ಲ ಹುಬ್ಳಿ ಒಳಗ ಗೋಕುಲ್ ರೋಡಿಗೆ ಕೆ ಎಸ್ ಶರ್ಮಾ ಇನ್ಸ್ಟಿಟ್ಯೂಟ್ ಇದೆ ಅವರು ಅಲ್ಲೇ ಮಾಡಿಸಿರೋದು ಅವರ ಬೇಂದ್ರೆ ಅವರ ನೆನಪು ಅಂತ ಹೇಳಿ ಓಕೆ ಇದು ನಿಮ್ಮ ಅಜ್ಜಿ ಅವರು ಹೌದು ಅವರ ನಮ್ಮ ಲಕ್ಷ್ಮೀಬಾಯಿ ಬೇಂದ್ರೆ ಅವರ ಸಖಿ ಗೀತ ಪುಸ್ತಕದ ನಾಯಕಿ ಓಕೆ ಈ ಲೈಟ್ ಆ ಲೈಟ್ ಈ ಟೇಬಲ್ ಆ ಚೇರ್ ಹುಬ್ಳಿ ಮಹಾನಗರ ಪಾಲಿಕೆ ಅವರು ಅದನ್ನ ಅವರಿಗೆ ನೆನಪಿಟ್ಟು ಸಿಕ್ಕಿದ ಮೇಲೆ ಕೊಟ್ಟಿರೋದು ಸನ್ಮಾನ ಮಾಡಿಸ್ತಾರೆ ಅಗರ್ ಇದನ್ನೆಲ್ಲ ನೋಡಿದ್ರೆ ನನಗೊಂದು ಅರ್ಥ ಆಗುತ್ತೆ ಬೇಂದ್ರೆ ಅಜ್ಜಿ ಅವರು ಯಾವುದನ್ನು ಕೂಡ ಎಸಿತಾ ಇರಲಿಲ್ಲ ಒಂದು ಸಂಗ್ರಹದ ರೂಪದಲ್ಲಿ ಇಡ್ತಾ ಇದ್ರು ಪ್ರತಿ ಒಂದನ್ನು ಕೂಡ ಏಕೆಂದ್ರೆ ಇಷ್ಟೊಂದು ಅವರಿಗೆ ಮೊಮೆಂಟಸ್ ಕೊಟ್ಟಿದ್ದಾರೆ ಮತ್ತೆ ಹಾರ ಕೊಟ್ಟಿದ್ದಾರೆ ಅದ್ರ ಜೊತೆಗೆ ನೀವು ಹೇಳಿದ್ರಿ ಲೈಟಿಂಗ್ಸ್ ಆಗಿರ್ಬೋದು ಸಣ್ಣ ಸಣ್ಣ ವಸ್ತುಗಳನ್ನು ಕೂಡ ಸಂಗ್ರಹಿಸಿಟ್ಟಿದ್ದಾರೆ ಓಕೆ ಈ ಫೋಟೋ ಅವರು ಅಲ್ಲೇ ಹಳೆ ನಾಣ್ಯಗಳನ್ನು ಸಂಗ್ರಹಿಸಿದ್ದಾರೆ ಅಲ್ಲಿ ಇದೆ ಅಲ್ಲ ನಾಣ್ಯಗಳನ್ನು ಹೌದು ಹಳೆ ನಾಣ್ಯಗಳು ಇವೆಲ್ಲ ಓಕೆ ಯಾವ ಕಾಲದ್ದು ಅಂತ ಹೇಳಬಹುದು ಹಳೆ ನಾಣ್ಯಗಳು ಅದನ್ನ ಯಾವ ಯಾವ ಎಲ್ಲ ಬೇರೆ ಬೇರೆ ಇದರ ಟೈಮ್ ಅದು ಅದಾವ ಅವು ಅಂದ್ರೆ ರಾಜರ ಕಾಲದಲ್ಲಿ ರಾಜರ ಕಾಲದ್ದು ಅದಕ್ಕಿಂತ ಹಿಂದಿಂದು ಆಮೇಲೆ ಇವೆಲ್ಲ ವಸ್ತುಗಳು ಇವೆಲ್ಲ ಅವರ ಇದನ್ನ ಮಾಡಿ ಸನ್ ಅಂದ್ರೆ ಬೇಂದ್ರೆ ಅಜ್ಜಿ ಅವರಿಗೆ ಕೇವಲ ಸಾಹಿತ್ಯ ಬರಿ ಪುಸ್ತಕ ಬರಿಬೇಕು ಅನ್ನೋದು ಅಷ್ಟೇ ಇರಲಿಲ್ಲ ಈ ರೀತಿ ಎಲ್ಲ ಅವ್ಯಾಸಗಳೆಲ್ಲ ಇತ್ತು ಅವರದು ಹಳೆ ವಸ್ತುಗಳನ್ನ ಸಂಗ್ರಹ ಮಾಡೋದು ಮತ್ತೆ ಭೇಟಿ ಮಾಡೋದು ಬೇರೆ ಬೇರೆ ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಡೋದು ಈ ರೀತಿ ಎಲ್ಲ ನಿಮ್ಮ ಕಾಲೇಜ್ ದಿನಗಳಲ್ಲಿ ನೀವು ಸಾಮಾನ್ಯವಾಗಿ ಬೇಂದ್ರೆಯವರ ಮೊಮ್ಮಗಳು ಅಂತ ಹೇಳಿದಾಗ ನಿಮ್ಮ ಗೆಳತಿಯರಾಗಿರ್ಬೋದು ಕಾಲೇಜಲ್ಲ ಎನ್ವಿರಾನ್ಮೆಂಟ್ ಅಲ್ಲಿ ನಿಮ್ಮನ್ನ ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ರು ಅವ್ರ ನಮ್ಗ ಇವ್ರು ಬೇಂದ್ರೆ ಅವ್ರ ಮೊಮ್ಮಗಳು ಅಂತ ಹೇಳಿ ಟ್ರೀಟ್ ಮಾಡ್ತಿದ್ರು ಬಟ್ ನಮಗ ಅದನ್ನ ಅರ್ಥನೇ ಆಗ್ತಿರ್ಲಿಲ್ಲ ಹಾ ಬಟ್ ನಮಗ ಅದು ಅರ್ಥ ಆಗ್ತಿದ್ದಿಲ್ಲ ಅದ ನಾವು ನಿಮ್ ತರಾನ ಇರ್ತೇವೆ ಅಂತ ಹೇಳಿ ನಾವು ಅವ್ರ ಜಗಳ ಮಾಡ್ಕೊಂಡು ಅವ್ರ ಜೊತೆ ಮಿಕ್ಸ್ ಅಪ್ ಹಾಕೊಂಡು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಟ್ ನಮಗ ಆ ರೀತಿ ಬೆಳವಣಿಗೆ ಒಳಗೆ ಇಟ್ಟಿದ್ದೇ ಇಲ್ಲ ಹಂಗಾಗಿ ನಮಗ ಅದನ್ನ ಯಾಕೋ ಈ ರೀತಿ ಯಾಕೆ ಮಾಡ್ತಾರ ಅಂತ ಹೇಳಿ ಸಂಶಯ ಬರ್ತಿತ್ತು ಆಮೇಲೆ ಮತ್ತೆ ನಾವು ಅವ್ರಿಗೆ ಹಂಗೇನು ಇರೋಂಗಿಲ್ಲ ಅವ್ರವ್ರು ಅವ್ರ ಸಾಹಿತಿ ನಾವೇನಿಲ್ಲ ನಾವು ನಿಮ್ಮ ಹಂಗೇನೆ ಓದ್ತಾ ಇರೋದು ಅಂತ ಹೇಳಿ ಮತ್ತೆ ಇದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಿಮ್ಮ ಅಜ್ಜನ ಬಗ್ಗೆ ನಿಮ್ಮ ಅಜ್ಜ ದೊಡ್ಡ ಕವಿ ಮತ್ತೆ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಇಂಥ ಮಹಾನ್ ವ್ಯಕ್ತಿ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತು ಅದೇ ನಮಗ ಅವ್ರ ಸಾಹಿತ್ಯ ಇದು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕದಾಗನ ಯಾಕಂದ್ರೆ ಅವಾಗ ನಾನು 8 ವರ್ಷ ಓಕೆ ಓ ಹಾಗಾದ್ರೆ ಗೊತ್ತಿರುತ್ತೆ ಹಂಗಾಗಿ ಅವಾಗಷ್ಟೇ ಗೊತ್ತಾಗಿರೋದು ಇಷ್ಟ ದೊಡ್ಡ ಪ್ರಶಸ್ತಿ ಸಿಕ್ಕಿದೆ ಅಜ್ಜರಿಗೆ ಅಂತ ಕೂಡಲೇ ಅವತ್ತು ಮನೇಲಿ ಯಾವ ರೀತಿ ಸಂಭ್ರಮ ಇತ್ತು ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದೀನ ಇಲ್ಲ ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದೀನ ಎಲ್ಲ ನಾರ್ಮಲ್ ಯಾಕಂದ್ರೆ ಅವ್ರು ಯಾವಾಗ್ಲೂ ಒಳ್ಳೇದಾಗ್ಯದ ಅಂತ ಹೇಳಿ ಬಹಳ ಖುಷಿ ಒಳಗೂ ಇರ್ತಿದ್ದಿಲ್ಲ ಕೆಟ್ಟದಾಗ್ಯದ ಅಂತ ಹೇಳಿ ಬಹಳ ದುಃಖದೊಳಗೂ ಇರ್ತಿದ್ದಿಲ್ಲ ಯಾವುದೋ ರೀತಿಯಿಂದ ನಾರ್ಮಲ್ ಇರ್ತಿದ್ರು ಅದನ್ನೇ ನಾವು ಕಲ್ಕೊಂಡ್ಬಿಟ್ಟಿದ್ದೀವಿ ಹಂಗಾಗಿ ಏನ್ ಸುಖ ಬರ್ಲಿ ದುಃಖ ಬರ್ಲಿ ಏನು ಹೊರಗ್ ಬೀಳೋದೇ ಇಲ್ಲ ನಾರ್ಮಲ್ ಏನು ಇಲ್ಲ ಅಂದ್ರೆ ಬೇಂದ್ರೆಯವ್ರದ್ದು ಅಂತ ವ್ಯಕ್ತಿತ್ವ ಹಾಗಾಗಿನೇ ಪ್ರತಿಯೊಂದು ಸನ್ನಿವೇಶಕ್ಕೆ ತಕ್ಕಂಗೆ ಕವನಗಳನ್ನ ಪ್ರತಿಯೊಂದು ಸನ್ನಿವೇಶಗಳಿಗೆ ತಕ್ಕಂತೆ ಕವನಗಳನ್ನ ರಚನೆ ಮಾಡ್ತಾ ಇದ್ರು ಅಷ್ಟೇ ಬೇಂದ್ರೆಯವರು ಮಲಗ್ತಾ ಇದ್ದಿದ್ ಕೋಣೆ ನೋಡ್ಬೋದು ಅದನ್ನೇ ಲಾಕ ಮಾಡಿದ್ದು ಅಂದ್ರೆ ಅವ್ರ ವೈಬ್ರೇಷನ್ಸ್ ಎಲ್ಲರಿಗೂ ಇದು ಸಾಗೋದಿಲ್ಲ ಹಂಗಾಗಿ ಅದನ್ನ ಲಾಕ್ ಮಾಡ್ಬಿಟ್ಟಿದ್ದೀವಿ ಅಲ್ಲಿ ಮೇಡಮ್ ಅರ್ಥ ಆಗ್ಲಿಲ್ಲ ಅವ್ರ ವೈಬ್ರೇಷನ್ಸ್ ಇರ್ತಾವಲ್ಲ ನಮ್ದು ಅಷ್ಟು ಶಕ್ತಿ ಇರಲಿಲ್ಲ ಅಂತಂದ್ರೆ ಆ ವೈಬ್ರೇಷನಿಗೆ ನಮಗೆ ಇದಾಗೋದಿಲ್ಲ ಅಲ್ಲಿಗೆ ಹಂಗಾಗಿ ಲಾಕ್ ಮಾಡ್ಬಿಟ್ಟಿದ್ದೆ ಜ್ಯೋತಿಷ್ ಎಲ್ಲ ಕೇಳಿ ಲಾಕ್ ಮಾಡಿದ್ದ ಇಲ್ಲ ಹಂಗೆ ಲಾಕ್ ಮಾಡಿರೋದು ಅದು ಲೈಟ್ ಆನ್ ಮಾಡಬಹುದಾ ಶ್ರೀಮಾತಾ ಅಂತ ಅವರಿದ್ದಾಗ್ಲೇನೆ ಬರ್ದಿದ್ದ ಹೌದು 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 ಅದು ಕಲ್ಲಿಂದ ಮಾಡಿರೋದು ತಗಡಿನ ಮೇಲೆ ಪೇಂಟ್ ಮಾಡಿದ್ರು ಓಕೆ ಬೇಂದ್ರೆಯವರು ಸಾಮಾನ್ಯವಾಗಿ ನೀವು ಹೇಳಿದ್ರೆ ಮನೆಗೆ ಬಂದ್ರೆ ಎಲ್ಲಾ ಕಡೆ ಓಡಾಡ್ತಾರೆ ಪರ್ಟಿಕ್ಯುಲರ್ ಒಂದೇ ವಸ್ತು ಅಂತ ಆತರ ಇಲ್ಲೇ ಇಲ್ಲ ಇಲ್ಲೇ ಇಲ್ಲ
ಓಕೆ ಎಲ್ಲರೂ ಹೇಳ್ತಾರೆ ಸಾಧನ ಕೇರಿಯಲ್ಲಿ ಕುತ್ಕೊಂಡು ಅವರು ಕವಿತೆ ಕವನಗಳನ್ನ ಬರೀತಾ ಇದ್ದಿದ್ದು ಅಂತ ಅದ ಹೇಳಿದ್ವಲ್ಲ ಅದನ್ನ ಹಂಗೆ ಏನು ಇದ್ದಿದ್ದಿಲ್ಲ ಅವರು ಎಲ್ಲೇ ಕವನಗಳನ್ನು ಹುಟ್ಟಿರ್ತದ ಅಲ್ಲೇ ಕವನಗಳನ್ನು ಬರೆಯೋದು ಈ ಫ್ಯಾನ್ ಕೂಡ ಅವರೇ ಯೂಸ್ ಮಾಡ್ತಾ ಇರೋದು ನಿಮ್ಮ ಅಜ್ಜನ ಪುಸ್ತಕಗಳನ್ನ ಎಲ್ಲಿ ಸಂಗ್ರಹ ಮಾಡಿಟ್ಟಿದ್ದೀರಾ ಏನಾದರೂ ನಿಮ್ಮ ಮನೆಯಲ್ಲಿ ಏನಾದರೂ ಅದನ್ನ ಅಲ್ಲೇ ಸಂಶೋಧನ ಕೇಂದ್ರ ಮಾಡೇವಲ್ಲ ಹುಬ್ಳಿಯಲ್ಲಿ ಅಲ್ಲೇ ಸಂಗ್ರಹ ಮಾಡಿರೋದು ಇಲ್ಲಿ ಪಕ್ಕದಲ್ಲಿ ಒಂದಿದೆ ಇಲ್ಲಿ ಮ್ಯೂಸಿಯಂ ತರ ಮಾಡಿದ್ದಾರೆ ಮತ್ತೆ ಹುಬ್ಳಿಯಲ್ಲಿ ಮಾಡಿದ್ದಾರೆ ಎರಡು ಕಡೆನೂ ಮಾಡಿದ್ದಾರೆ ಹಾ ಹುಬ್ಳಿಯಲ್ಲಿ ಅವರು ಸ್ವಂತ ಇದರಿಂದ ಮಾಡಿದ್ದಾರೆ ಕೆ ಶರ್ಮಾ ಅಂತ ಹೇಳಿ ಅವರು ಸ್ವಂತ ಇದರಿಂದ ಅವರು ಬೇಂದ್ರೆ ಅವರದ ಲೆಫ್ಟ್ ಹ್ಯಾಂಡ್ ಅವರು ಅವರದ ಇದನ್ನ ಮಗನೇ ಪ್ರೊಫೆಷನಲಿ ಲಾ ಬಟ್ ಅವರು ಕೆಲಸ ಮಾಡ್ತಾ ಇರೋದು ಕಾರ್ಮಿಕರು ಇರ್ತಾರಲ್ಲ ಅವರ ಸಲುವಾಗಿ ಕೆಲಸ ಮಾಡೋದು ಅವರು ಪಾಂಡಿಚೇರಿ ಅವರದ ಶ್ರೀಮಾತ ಶ್ರೀ ಅರವಿಂದ ಅವರದ ಭಕ್ತರು ಅದೇ ರೀತಿ ಅವರು ಲಲಿತಾ ಸಹಸ್ರ ನಾಮ ಓದ್ತಿದ್ರು ಆ ಎರಡು ಇದರ ಒಳಗಿಂದ ಅವರು ಶ್ರೀಮಾತ ಅಂತ ಹೆಸರು ಇಟ್ಕೊಂಡಿದ್ದು ಚಿಕ್ಕವರಿರ್ಬೇಕಾರೆ ಅಜ್ಜ ಕುತ್ಕೊಂಡು ಬರಿತಾ ಇದ್ದಾಗ ನಿಮ್ಗೆ ಏನ್ ಅನಿಸ್ತಾ ಇತ್ತು ಅವ್ರ ಕಥೆಗಳನ್ನ ಬರಿತಾ ಇದ್ರೆ ಅನಿಸ್ತಾ ಕವನಗಳನ್ನ ಬರಿತಾ ಇದ್ರೆ ಅನಿಸ್ತಾ ಇತ್ತು ನಿಮ್ಗೂ ಬರೀರಿ ಮಕ್ಳ ಅಂತ ಹೇಳ್ತಾ ಇದ್ರ ಇಲ್ಲ ನಮಗ ಬರೀರಿ ಅಂತ ಎಂದೂ ಹೇಳಿಲ್ಲ ಅವರು ನಿಮಗ ಸ್ಫುರಣ ಆದ್ರ ನಿಮಗ್ ಕೇಳಿಸಿದ್ರ ಬರಿಬೇಕು ಇಲ್ಲಾಂದ್ರೆ ಜೋಡಿಸಿ ಜೋಡಿಸಿ ಬರಿಬಾರ್ದು ಅಂತಾನೆ ಹೇಳಿದ್ರು ಹಂಗಾಗಿ ನಾವು ಯಾರು ಮುಂದುವರಿಸಿಲ್ಲ ನಾವು ಯಾರೂ ಬರೆಯೋದಿಲ್ಲ ಓಕೆ ಸಭೆ ಸಮಾರಂಭಗಳಿಗೆ ನೀವು ನಿಮ್ಮ ತಾತನ ಜೊತೆ ಹೋಗಿದ್ದೀರಾ ರೇರ್ ಯಾಕಂದ್ರೆ ನನಗೆ ಸ್ವಲ್ಪ ಈಗ ನಾನು ಇಷ್ಟು ಮಾತಾಡಿದ್ದೆ ಇವತ್ತ ಫಸ್ಟ್ ಟೈಮ್ ನಾನು ಇಷ್ಟು ಮಾತಾಡೋದೇನೆ ಇಲ್ಲ ನಮ್ಮ ಇದನ್ನ ಇಲ್ಲ ನಾನು ಹಂಗಾಗಿ ಅದು ಒಳಗೊಳಗನ್ನ ಇರ್ತಿದ್ದೆ ಇವಾಗ ಈಗ ಅನಿವಾರ್ಯ ಅಂತೇಳಿ ಯಾರು ಇಲ್ಲ ಅಂತೇಳಿ ನನಗೆ ಅದು ಇದು ಪ್ರಸಂಗ ಬಂದ್ಬಿಟ್ಟದ ಅದಕ್ಕೆ ನಾನು ಎಕ್ಸ್ಪೋಸ್ ಆಗ್ತಾ ಇದ್ದೇನೆ ಈಗ ಡಿಜಿಟಲ್ ಮಾಧ್ಯಮದ ವೀಕ್ಷಕರೆ ನಮ್ಮ ಅದೃಷ್ಟ ಅಂತ ಹೇಳ್ಬೋದು ಇವತ್ತು ಯಾಕೆಂದ್ರೆ ಬೇಂದ್ರೆ ಅವರ ಮೊಮ್ಮಗಳು ಪುನರ್ವಸ ಅವರು ಸ್ವತಃ ನಮ್ಮ ಜೊತೆ ಬಂದು ಅವರ ಅಜ್ಜನ ನೆನಪುಗಳನ್ನ ಹೇಳ್ಕೊಳ್ತಾ ಇದ್ದಾರೆ ನಿಜವಾಗ್ಲೂ ಥ್ಯಾಂಕ್ ಯು ಮೇಡಮ್ ಪ್ರಿಯ ವೀಕ್ಷಕರೇ ನಮ್ಮ ಕರುನಾಡಿನ ಸಾಹಿತ್ಯ ಸಂಸ್ಕೃತಿ ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ ಡಿಜಿಟಲ್ ಮಾಧ್ಯಮ ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ ಧನ್ಯವಾದಗಳು